ಕೇಂದ್ರ ಸರ್ಕಾರವು ಕರಾವಳಿ ಭಾಗದ ಸಿಂಡಿಕೇಟ್ ಮತ್ತು ಕಾರ್ಪೊರೇಷನ್ ಬ್ಯಾಂಕ್ಗಳನ್ನು ವಿಲೀನಗೊಳಿಸುವ ನಿರ್ಧಾರವನ್ನು ವಾಪಸ್ ಪಡೆಯಲು ಸಮಾನ ಮನಸ್ಕ ಹೋರಾಟಗಾರರು ಬ್ಯಾಂಕ್ ಅಧಿಕಾರಿಗಳು ನ್ಯಾಯವಾದಿಗಳು ಒಕ್ಕೊರಲಿನಿಂದ ಆಗ್ರಹಿಸಿದ್ದಾರೆ नगर पुरभवन गांधी प्रतिमे बड़ी संजे नडना सभ्य उद्देश्य मतना परर होराटार न्यायवादी दिनेश हेगडे उलेपाड़ी करावलिया जीवनाडिया कॉर्पोरेशन सिंडिकेट बैंक इतर बैंक विलीनगोळिसि प्रधानी नरेंद्र मोदी नेतृत्व क्याबिनेट सभे अंतिम निर्धार के सही हाकिदे ಇದು ಕರಾವಳಿಯ ಮತ್ತು ಜನಸಾಮಾನ್ಯರ ಹಿತಾಸಕ್ತಿಗೆ ವಿರುದ್ಧವಾದ ನಿರ್ಧಾರವಾಗಿದ್ದು ಕರಾವಳಿ ಜನತೆ ಖಂಡಿಸಬೇಕು ಅಂತ ಹೇಳಿದರು ಅದೇ ಅಷ್ಟೇ ಅಲ್ಲದೆ ನಮ್ಮ ಯೂನಿಯನ್ ಅವರು ಕೂಡ ನಿರಂತರವಾಗಿ ಪ್ರತಿಭಟನೆಗಳನ್ನು ಮಾಡುತ್ತಾ ಬಂದಿದ್ದಾರೆ ನಿರಂತರವಾಗಿ ನಮ್ಮ ಕೇಂದ್ರ ಸಚಿವರನ್ನು ಭೇಟಿಯಾಗಿ ಈ ರೀತಿ ಇದೊಂದು ಅವೈಜ್ಞಾನಿಕವಾದಂತ ಒಂದು ನಿರ್ಧಾರ ಅಂತ ಹೇಳಿಕೊಂಡು ಬಂದಿದ್ದಾರೆ ಆದರೂ ಕೂಡ ಸರ್ಕಾರವು ಯಾವುದೇ ಮನವಿಗಳಿಗೆ ಯಾವುದೇ ಹೋರಾಟಗಳಿಗೆ ಬೆಲೆ ಕೊಡದೆ ನಿನ್ನೆ ಈ ದಿನ ಈ ವಿಲೀನ ಪ್ರಕ್ರಿಯೆಯನ್ನು ಬರುವ ಏಪ್ರಿಲ್ 1 ರಿಂದ ಜಾರಿಗೆ ತರುವಂತೆ ಒಂದು ಆದೇಶವನ್ನು ಮಾಡಿದೆ ಡಿವೈಎಫ್ಐ ರಾಜ್ಯಾಧ್ಯಕ್ಷ ಮುನೀರ್ ಕಾಟಿಪಳ್ಳ ಮಾತನಾಡಿ ಕಳೆದ ಬಾರಿ ವಿಜಯ ಬ್ಯಾಂಕ್ ವಿಲೀನವಾದಾಗಲೂ ಜಿಲ್ಲೆಯಲ್ಲಿ ಬಿಜೆಪಿ ಹೊರತುಪಡಿಸಿ ಎಲ್ಲಾ ಪಕ್ಷಗಳು ಹೋರಾಟಕ್ಕೆ ಇಳಿದಿದ್ವು ಆದರೆ ಈ ಬಾರಿ ಎರಡು ಬ್ಯಾಂಕ್ ವಿಲೀನಗೊಳ್ಳತಾ ಇದ್ದರೂ ಜಿಲ್ಲೆಯ ಜನತೆ ಮಾತೆತ್ತಾ ಇಲ್ಲ ಕಳೆದ ಬಾರಿ ಲೋಕಸಭಾ ಸದಸ್ಯ ನಳಿನ್ ಕುಮಾರ್ ಕಟೀಲ್ ವಿಜಯ ಬ್ಯಾಂಕ್ ಉಳಿಸುವ ಬಗ್ಗೆ ಆಶ್ವಾಸನೆ ಕೊಟ್ಟಿದ್ರು ಅದು ಕೂಡ ಈಡೇರಲಿಲ್ಲ ಇಲ್ಲಿನ ಜನಪ್ರತಿನಿಧಿಗಳು ದೆಹಲಿ ದುರ್ಗಡ ಅಡಿಯಾಳಾಗ್ತಾ ಇರುವುದು ಖೇದಕರ ಅಂತ ಬೇಸರ ವ್ಯಕ್ತಪಡಿಸಿದ್ರು ನಮ್ಮ ಮತ ಕೊಟ್ಟು ಗೆಲ್ಲಿಸಿದ ಜನರಿಗೆ ನಿಷ್ಠ ಆಗಿಲ್ಲ ನಮ್ಮ ಜಿಲ್ಲೆಗೆ ನಿಷ್ಠ ಆಗಿಲ್ಲ ಅವರ ಅದರ ಬದಲಿಗೆ ಕೇಂದ್ರದ ದೊರೆಗಳಿಗೆ ಇವತ್ತು ದೆಹಲಿ ಅನ್ನುವಂತದ್ದು ಪ್ರಜಾಪ್ರಭುತ್ವದ ಕೇಂದ್ರವಾಗಿ ಉಳಿದಿಲ್ಲ ಅದು ಈ ಹಿಂದಿನ ದೊರೆಗಳ ಕಾಲದ ದೆಹಲಿ ಸಿಂಹಾಸನ ರೀತಿಯಲ್ಲಾಗಿದೆ ಇವತ್ತು ಆ ಸಿಂಹಾಸನಕ್ಕೆ ಅವರು ನಿಷ್ಠರಾಗಿದ್ದಾರೆ ಅದರ ಪರಿಣಾಮವನ್ನು ನಾವು ಇವತ್ತು ಅನುಭವಿಸುತ್ತಾ ಇದ್ದೀವಿ ಈ ಸಂದರ್ಭ ಕಾರ್ಪೊರೇಷನ್ ಬ್ಯಾಂಕ್ ಅಸೋಸಿಯೇಷನ್ನ ಮಾಜಿ ಅಧ್ಯಕ್ಷ ಟಿಆರ್ ಭಟ್ ಪರಿಸರಾಸಕ್ತ ಒಕ್ಕೂಟದ ಅಧ್ಯಕ್ಷ ದುರ್ಗಾ ಪ್ರಸಾದ್ ಮಾನವ ಹಕ್ಕುಗಳ ಒಕ್ಕೂಟದ ಬಾಲಕೃಷ್ಣ ರೈ ನ್ಯಾಯವಾದಿ ನಿತಿನ್ ಕುಮಾರ್ ಕುತ್ತಾರ್ ಎಸ್ಎಫ್ಐನ ಜಿಲ್ಲಾಧ್ಯಕ್ಷ ಮಾಧುರಿ ಬೋಳಾರ್ ರೆಹಮಾನ್ ಖಾನ್ ಡಿವೈಎಫ್ಐನ ಜಿಲ್ಲಾ ಕಾರ್ಯದರ್ಶಿ ಸಂತೋಷ್ ಬಜಾಲ್ ಸಾಮಾಜಿಕ ಹೋರಾಟಗಾರ ಜಿರಾಲ್ಡ್ ಟವರ್ಸ್ ಕಾರ್ಪೊರೇಷನ್ ಬ್ಯಾಂಕ್ ಯೂನಿಯನ್ನ ಅಧ್ಯಕ್ಷ ಸುಧೀಂದ್ರ ಕಾರ್ಪೊರೇಷನ್ ಬ್ಯಾಂಕ್ ನೌಕರರ ಸಂಘದ ಅಧ್ಯಕ್ಷ ವಿನ್ಸೆಂಟ್ ಮತ್ತಿತರರು ಉಪಸ್ಥಿತರಿದ್ದರು ನಾಗೇಶ್ ಕಾವೂರು ವಿ4 ನ್ಯೂಸ್ 24/7 ಮಂಗಳೂರು